ವೀಕ್ಷಕರೇ ಕೃಷಿ ವಾಣಿಜ್ಯ ಚಾನೆಲ್ಗೆ ಸ್ವಾಗತ ಈ ವಿಡಿಯೋದಲ್ಲಿ ನಾನು ಹೈಡ್ರೋಫೋನಿಕ್ಸ್ ಪ್ಲಾಂಟಿಂಗ್ ಬಗ್ಗೆ ವಿವರಿಸಲಿದ್ದೇನೆ ವಾಟ್ ಈಸ್ ಹೈಡ್ರೋಫೋನಿಕ್ಸ್ ಪ್ಲಾಂಟಿಂಗ್ ದ ಪ್ರೊಸೆಸ್ ಆಫ್ ಪ್ಲಾಂಟಿಂಗ್ ಪ್ಲಾಂಟ್ಸ್ ವಿತ್ ನೋ ಸಾಯಿಲ್ ಆ್ಯಂಡ್ ಓನ್ಲಿ ವಾಟರ್ ಇಸ್ ಕಾಲ್ಡ್ ಹೈಡ್ರೋಫೋನಿಕ್ಸ್ ಹೈಡ್ರೋಫೋನಿಕ್ಸ್ ಪ್ಲಾಂಟಿಂಗ್ ಎಂದರೇನು ಮಣ್ಣು ಇಲ್ಲದೆ ಬರಿಯ ನೀರನ್ನು ಉಪಯೋಗಿಸಿಕೊಂಡು ಗಿಡಗಳನ್ನು ಮಾಡುವ ವಿಧಾನವನ್ನು ಹೈಡ್ರೋಫೋನಿಕ್ಸ್ ಎಂದು ಕರೆಯುತ್ತೇವೆ ಈಗ ನಾನು ಹೈಡ್ರೋಫೋನಿಕ್ಸ್ ಪ್ಲಾಂಟಿಂಗ್ ಮೂಲಕ ಮೆಂತೆ ಕಾಳುಗಳಿಂದ ಗಿಡಗಳನ್ನು ಪಡೆಯುವ ವಿಧಾನವನ್ನು ತೋರಿಸಿಕೊಡುತ್ತೇನೆ ಬೇಕಾಗುವ ಸಾಮಗ್ರಿಗಳು ಒಂದು ಮುಷ್ಟಿಯಷ್ಟು ಮೆಂತೆ ಕಾಳುಗಳು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆ ತಳದಲ್ಲಿ ರಂಧ್ರಗಳು ಇರುವ ಪಾತ್ರೆ ಮತ್ತು ಬಾಲ್ದಿಯಲ್ಲಿ ಅರ್ಧದಷ್ಟು ನೀರು ತುಂಬಿಸಿಡಬೇಕು ಈಗ ಮನೆಯಲ್ಲೇ ಹೈಡ್ರೋಫೋನಿಕ್ಸ್ ಪ್ಲಾಂಟಿಂಗ್ ಮಾಡುವ ವಿಧಾನ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದಕ್ಕೆ ಮೆಂತೆ ಕಾಳುಗಳನ್ನು ಹಾಕಬೇಕು ಈ ಪಾತ್ರೆಗೆ ಮುಚ್ಚಳವನ್ನು ಹಾಕಿ 2-3 ದಿನ ಇಡಬೇಕು ನಂತರ ಮುಚ್ಚಳವನ್ನು ತೆಗೆದಾಗ ಈ ರೀತಿ ಮೊಳಕೆ ಬಂದಿರುತ್ತದೆ ಈಗ ತಳದಲ್ಲಿ ರಂಧ್ರಗಳು ಇರುವ ಪಾತ್ರೆಗೆ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯನ್ನು ಹಾಕಬೇಕು ಈ ಪಾತ್ರೆಗೆ ಮೊಳಕೆ ಬಂದಿರುವ ಮೆಂತೆ ಕಾಳುಗಳನ್ನು ಹಾಕಬೇಕು ಪುನಃ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯಿಂದ ಮುಚ್ಚಬೇಕು ಈಗ ಈ ಡ್ರೈನರ್ ಅನ್ನು ಅರ್ಧದಷ್ಟು ನೀರು ತುಂಬಿಸಿಟ್ಟಿರುವ ಬಾಲ್ದಿಯ ಮೇಲೆ ಇಡಬೇಕು ಕಾಳುಗಳ ಮೇಲೆ ನೀರನ್ನು ಸಿಂಪಡಿಸಬೇಕು ಸೂಚನೆ ಡ್ರೈನರಿನ ತಳಭಾಗ ಬಾಲ್ದಿಯಲ್ಲಿರುವ ನೀರಿನಲ್ಲಿ ಮುಳುಗಿರಬೇಕು ನಂತರ ಬಿಸಿಲಿನಲ್ಲಿ ಇಡಬೇಕು ಎರಡರಿಂದ 3 ವಾರಗಳ ಬಳಿಕ ಮೆಂತೆ ಕಾಳುಗಳು ಸಸಿಗಳಾಗಿ ಕಾಣಿಸುತ್ತವೆ